ಬ್ಯಾಡಿಗೆ ಮೆಣಸು ತಗೊಂಡಿದ್ದೇನೆ. ಬ್ಯಾಡಿಗೆ ಚಿಲ್ಲೀಸ್ 12 ಉಂಟು. ಇದಕ್ಕೆ ಬಿಸಿ ನೀರು ಹಾಟ್ ವಾಟರ್ ಹಾಕೋಣ. ಒಂದು 10 ಮಿನಿಟ್ ಇದನ್ನು ನೆನೆಸಿಡುವ, ಸೋಕ್ ಮಾಡಿಡುವ, ಸೋಕಾಗಲಿ. ಪಾತ್ರೆ ಬಿಸಿಗಿಟ್ಟಿದ್ದೇನೆ. 2 ಟೇಬಲ್ ಸ್ಪೂನ್ ಅಷ್ಟು ಕುಕ್ಕಿಂಗ್ ಆಯಿಲ್ ಎಣ್ಣೆ ಹಾಕೊಳ್ತೇನೆ. ನಾನಿಲ್ಲಿ 500 ಗ್ರಾಮ್ಸ್ ಚಿಕನ್ ವಿಂಗ್ಸ್ ತಗೊಂಡಿದ್ದೇನೆ. ನೀವು ಚಿಕನ್ ಅದು ಯಾವುದು ಪಾರ್ಟ್ಸ್ ಯೂಸ್ ಮಾಡ್ಬೋದು. ನಾನಿವತ್ತು ಚಿಕನ್ ವಿಂಗ್ಸ್ ಯೂಸ್ ಮಾಡ್ತಾ ಇದ್ದೇನೆ. ಸಾಲ್ಟ್, ಉಪ್ಪು ರುಚಿಗೆ ತಕ್ಕಷ್ಟು. 1/4 ಟೀ ಸ್ಪೂನ್ ಅಷ್ಟು ಅರಶಿನ ಟರ್ಮರಿಕ್ ಹಾಕೊಳ್ತೇನೆ. ಒಮ್ಮೆ ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳುವ. ಈಗ ನಾನು ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು 15 ಮಿನಿಟ್ ಇದನ್ನು ಬೇಯಲಿಕ್ಕೆ ಬಿಡ್ತೇನೆ. ಕುಕ್ ಆಗಲಿ 15 ಮಿನಿಟ್ಸ್. ಈಗ ನಾವು ಒಣಮೆಣಸಿನ ನೀರೆಲ್ಲ ತೆಗೆದು ಇದನ್ನು ನುಣ್ಣಕ್ಕೆ ರುಬ್ಕೊಳ್ಳುವ, ಗ್ರೈಂಡ್ ಮಾಡುವ. ಇದರ ಪೇಸ್ಟ್ ರೆಡಿ ಮಾಡಿ ಇಟ್ಕೊಳ್ಳುವ. ಚಿಕನ್ ಇಲ್ಲಿ ಲೋ ಫ್ಲೇಮಲ್ಲಿ 15 ಮಿನಿಟ್ ಬೆಂದಿದೆ. ಅದೇ ನೀರು ಬಿಟ್ಟಿದೆ ಇಲ್ಲಿ. ಈಗ ನಾನು ಇದಕ್ಕೆ 2 ಆನಿಯನ್ ಈರುಳ್ಳಿ ಹಾಕೊಳ್ತೇನೆ. ಮೀಡಿಯಂ ಸೈಜದ್ದು ಸಣ್ಣಕ್ಕೆ ತುಂಡು ಮಾಡಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ 2 ಟೀ ಸ್ಪೂನ್ ಆಗುವಷ್ಟು ಹಾಕೊಳ್ಳಿ. ಒಮ್ಮೆ ಇದನ್ನು ಒಳ್ಳೆ ರೀತಿ ಮಿಕ್ಸ್ ಮಾಡಿಕೊಳ್ಳುವ. ಈಗ ನಾನು ಫ್ಲೇಮನ್ನು ಹೈಯಲ್ಲಿ ಇಟ್ಕೊಂಡು 2 to 3 ಮಿನಿಟ್ಸ್ ಇದನ್ನು ನಾನು ಫ್ರೈ ಮಾಡ್ಕೊಳ್ತೇನೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದು ಹಸಿ ವಾಸನೆ ಹೋಗ್ಬೇಕಂತ ಈ ರೀತಿ ಮಾಡ್ಕೊಳ್ಳೋದು. ಸಾಕು. ಈಗ ಫ್ಲೇಮನ್ನು ಲೋ ಅಲ್ಲಿ ಇಟ್ಕೊಂಡು ನಾನೀಗ ರೆಡಿ ಮಾಡಿಕೊಂಡಂತ ಚಿಲ್ಲಿ ಪೇಸ್ಟನ್ನು ಹಾಕ್ಕೊಳ್ತೇನೆ. ಎರಡು ಮೀಡಿಯಂ ಸೈಜ್ ಟೊಮ್ಯಾಟೊ ಹಾಕೊಳ್ತೇನೆ. ಆರರಿಂದ 7 ಗೋಡಂಬಿ ಕ್ಯಾಶ್ಯೂ ನಟ್ಸ್, 1 ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಪುಡಿ, 1 ಟೀ ಸ್ಪೂನ್ ಜೀರಿಗೆ ಪುಡಿ ಹಾಕೊಳ್ತೇನೆ. ಪುನಃ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಒಗ್ಗರಣೆ ಸೊಪ್ಪು ಕರಿ ಲೀವ್ಸ್ ಇದ್ದರೆ ಅದನ್ನು ಸಹ ಹಾಕ್ಕೊಳ್ಬೋದು. ಪರಿಮಳ ಆಗ್ತದೆ, ರುಚಿ ಒಳ್ಳೆಯದಾಗ್ತದೆ. ಈಗ ನಾನು ಬಾಯಿ ಮುಚ್ಚಿ ಮೀಡಿಯಂ ಫ್ಲೇಮಲ್ಲಿ ಇದನ್ನು 5 ಮಿನಿಟ್ ಕುಕ್ ಆಗಲಿಕ್ಕೆ ಬಿಡ್ತೇನೆ. 5 ಮಿನಿಟ್ಸ್. ಸೂಪರ್ ಆದ ಮಿರ್ಚಿ ಚಿಕನ್ ಫ್ರೈ ರೆಡಿಯಾಗಿದೆ ಸರ್ವ್ ಮಾಡಲಿಕ್ಕೆ. ಫ್ಲೇಮ್ ಆಫ್ ಮಾಡಿಕೊಂಡು ಮೇಲೆಯಿಂದ ಕೊತ್ತಂಬರಿ ಸೊಪ್ಪು ಕೊರಿಯಾಂಡರ್ ಲೀವ್ಸ್ ಹಾಕೊಳ್ಳಿ.